ಹಲ್ವಾನಾ? ಹಲ್ವಾಗೆ ಆ್ಯಪಲ್ ಕೊಡ್ತಾ ಇದ್ದೀವ, ಆ್ಯಪಲಿಗೆ ಹಲ್ವಾ ಕೊಡ್ತಾ ಇದ್ದೀವ. ಕರ್ನಾಟಕದಲ್ಲಿ ಕೆಲವು ಜಾಗದಲ್ಲಿ ನೀರಿಲ್ಲದೆ ಇರೋ ಪನ್ನೀರೊಂದು ಇದೆ. ಕಿಚನ್ ರೂಲ್ಸ್, ಕುಕ್ ವಿತ್ ಲವ್. ನಮ್ಮ ಲವ್ ಗೊತ್ತಲ್ಲ. ಸೇ ಪ್ಲೀಸ್ ಆ್ಯಂಡ್ ಥ್ಯಾಂಕ್ ಯು. ಟ್ರೈ ಮಾಡೋಣ. ಬ್ಲೆಸ್ ದ ಫುಡ್. ಓಹೋ, ಆಶೀರ್ವಾದ ಮಾಡಬೇಕಾ ಊಟಕ್ಕೆ. ಟ್ರೈ ಎ ನ್ಯೂ ರೆಸಿಪಿ 100%. ಆ್ಯಂಡ್ ಲಾಸ್ಟ್ಲಿ ಎಂಜಾಯ್ ದ ಕಂಪನಿ. ಸದ್ಯಕ್ಕೆ ನಾನೇ ನಿಮ್ಮ ಕಂಪನಿ, ನೀವೇ ನನ್ನ ಕಂಪನಿ. ವೆಲ್ಕಮ್ ಟು ಅನದರ್ ಎಪಿಸೋಡ್, ರಾದರ್ ವೆಲ್ಕಮ್ ಟು ಅನದರ್ ಸೀಸನ್ ಆಫ್ ದ ರ್ಯಾಪಿಡ್ ರಶ್ಮೀಸ್ ಕಿಚನ್. ಸೊ ಸೀಸನ್ 2ನಲ್ಲಿ ಸ್ಪೆಷಾಲಿಟಿ ಇಸ್ ದ್ಯಾಟ್ ಹೆಸರು ಡಿಶಸ್ದು ಕೇಳಿದ ತಕ್ಷಣ ಇಲ್ಲಿ ಅಂತ ಕಂಡುಬಿಡ್ತೀರಾ. ಕಂಡುಬಿಟ್ಮೇಲೆ ಬಾಯಿ ಬಿಡಲೇಬೇಕಲ್ಲ. ಸೊ ಅದಕ್ಕೂ ಮುಂಚೆ ಈ ಸೀಸನ್ನ ಸ್ಪೆಷಾಲಿಟಿ, ವಿ ಹ್ಯಾವ್ ಅ ನ್ಯೂ ಕಿಚನ್ ಪಾರ್ಟ್ನರ್, ದ್ಯಾಟ್ ಇಸ್ livspace.com. ಸೊ ನಮ್ಮ ಸ್ಪೇಸ್, ಮಾತಿನ ಸ್ಪೇಸ್ ಆಯಿತು, ಆಟ ಆಡೋದಕ್ಕೆ ವಿಡಿಯೋ ಸ್ಪೇಸ್ ಇದಾಯಿತು, ಅಡುಗೆ ಮಾಡೋದಕ್ಕೆ ದಿಸ್ ಇಸ್ ಅ ಲವ್ಲಿ ಸ್ಪೇಸ್. ಸೊ ನೈಸ್, ನೋ ದ ಕಿಚನ್ ಇಸ್, ಐ ಲವ್ ದ ಕಲರ್ ಕಾಂಬಿನೇಷನ್. ನೋಡಿಪ್ಪ, ಕೂದಲು ಟೈ ಆಗಿದೆ. ಸೀಸನ್ 1 ನಿಮ್ಮ ಸುಮಾರು ಕಮೆಂಟ್ಸ್ಗಳು ಬಂತು, ರಶ್ಮಿ ಟೈ ಮಾಡ್ಕೊಳ್ಳಿ ಅಂತ, ವಿತ್ ಪ್ರೂಫ್ ತೋರಿಸ್ಬೇಕಂತ. ಯಾಕೆಂದರೆ ಟೈ ಮಾಡಿ ಏಪ್ರಿನ್ ಅಥವಾ ರಾದರ್ ಶೆಫ್ ಹ್ಯಾಟ್ ಹಾಕೊಂಡಾಗ ನಿಮಗೆ ಗೊತ್ತಾಗಿರಲಿಲ್ಲ. ಸೊ ಫಸ್ಟ್ ಲೆಟ್ ಮಿ ಗೆಟ್ ರೆಡಿ. Season 2 Rapid Rashmi's Kitchen is going to be very special. Of course, some of your presents, Rapid Rashmi's Kitchen Season 2. ನಾವು ಫಸ್ಟ್ ಎಪಿಸೋಡ್ನಲ್ಲಿ ಏನೇ ಒಳ್ಳೆ ಕೆಲಸ ಮಾಡಿದ್ರು ಹಲ್ವಾ ಕೊಟ್ಟು ಮಾಡಬೇಕು. ಅಲ್ರಿ, ಆ್ಯಪಲ್ ಹಲ್ವಾ, ಸಿಹಿ ಅಲ್ವಾ. ಸೊ ಈ ಥರ ಹಲ್ವಾ ಕೊಡ್ತಾ ಇವತ್ತಿನ ಎಪಿಸೋಡ್ ಶುರು ಆಗ್ತಾ ಇದೆ. ಈ ಎಪಿಸೋಡ್ನಲ್ಲಿ ಆ್ಯಪಲ್ ಹಲ್ವಾ, ಆ್ಯಪಲಲ್ಲಿ ಹಲ್ವಾನಾ? ಹಲ್ವಾಗೆ ಆ್ಯಪಲ್ ಕೊಡ್ತಾ ಇದ್ದೀವ, ಆ್ಯಪಲಿಗೆ ಹಲ್ವಾ ಕೊಡ್ತಾ ಇದ್ದೀವ, ಎರಡೂ ಒಂದೇ. ಸೊ ಲೆಟ್ಸ್ ಸಿ ಹೌ ಡಿಫ್ರೆಂಟ್ ಇಟ್ಸ್ ಗೋನ್ ಟು ಬಿ. ಆ್ಯಪಲ್ ಹಲ್ವಾಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: ಆ್ಯಪಲ್ ತುರಿದಿರೋದು 1 ಕಪ್, ಸಕ್ಕರೆ ಅರ್ಧ ಕಪ್, ಖೋವಾ 1/2 ಕಪ್, ಡ್ರೈ ಫ್ರೂಟ್ಸ್ ಸ್ವಲ್ಪ, ಕಾರ್ನ್ಫ್ಲವರ್ 2 ಸ್ಪೂನ್, ತುಪ್ಪ 1 ಸ್ಪೂನ್. ಈಗ ಫಸ್ಟು ನಾವು ನಮ್ಮ ಡಿಸೈನ್ ರೆಡಿ ಮಾಡ್ಕೊಳ್ಳೋಣ. ತುಂಬ ಬಾಯಿಗೆ ಸಿಗಬೇಕಂದ್ರೆ ಈ ಇದರಲ್ಲಿ ತುರ್ಕೊಳ್ಳಿ. ತುಂಬ ಬಾಯಿಗೆ ಸಿಗಬಾರ್ದಂದ್ರೆ ಯು ಕ್ಯಾನ್ ಚೂಸ್ ಯಾವ ಟೀತ್ ಬೇಕು ನಿಮಗೆ ಅಂತ. ಓಕೆ, ಆ್ಯಪಲ್ ಅ ಡೇ ಕೀಪ್ಸ್ ದ ಡಾಕ್ಟರ್ ಅವೇ ಅಂತ. ಡಾಕ್ಟ್ರೇ, ನಿಮಗೆ ಹಲ್ವಾ ಇವಾಗ ಎಸ್ಪೆಷಲಿ ಆ್ಯಪಲ್ ತುಂಬ ಒಳ್ಳೆಯದು, ಡಯಟ್ ಫುಡ್ ಕೂಡ. ಓಕೆ, ಸೊ ಆ್ಯಪಲ್ ತುರಿದಿಟ್ಕೊಂಡಾಗಿದೆ. ನೆಕ್ಸ್ಟು ಹುರ್ಕೊಳ್ಳೋ ಕೆಲಸನ ಮಾಡೋಣ. ಸೊ ತುರಿದಿರೋ ಆ್ಯಪಲನ್ನು ಈಗ ಸೈಡಲ್ಲಿ ಇಡ್ತಾ ಇದ್ದೀನಿ. ಮೊದಲು 1 ಚಮಚ ತುಪ್ಪನ ಹಾಕ್ಕೊಂಡು ಡ್ರೈ ಫ್ರೂಟ್ಸನ್ನು ಹುರ್ಕೊಂಡು ಮಾಡೋಣ. ಸೊ ಈಗಾಗಲೇ ಡ್ರೈ ಫ್ರೂಟ್ ಹೇಳ್ದಂಗೆ ತುಂಬ ಬಾಯಿಗೆ ಸಿಗಬೇಕಂದ್ರೆ ಜಾಸ್ತಿ ಹಾಕೊಬೋದು, ಇಲ್ಲಾಂದರೆ ನಿಮ್ಮ ಟೇಸ್ಟಿಗೆ ತಕ್ಕಂತೆ ಹಾಕ್ಕೊಳ್ಳಿ. ಸೊ ನಾನು ಒಂದು ಸ್ವಲ್ಪ ಮೀಡಿಯಮ್ ರೇಂಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ರೋಸ್ಟ್ ಆಗಿದೆ ಈಗ. ಸೊ ಈಗ ಡ್ರೈ ಫ್ರೂಟ್ಸ್ ಹುರ್ಕೊಂಡಿದ್ದೀನಿ, ತಟ್ಟೆಗೆ ಬಗ್ಗಿಸ್ಕೊಳ್ಳೋಣ. ಸ್ವಲ್ಪ ತುಪ್ಪ ಹಾಗೆ ಬಿಟ್ಟಿದ್ದೀನಿ, ಪಾತ್ರೆನಲ್ಲೇ ಇರಲಿ. ಈಗ ಮುಂದೆ ತುರಿದಿಟ್ಕೊಂಡಿರೋ ಆ್ಯಪಲ್ನ ಈಗ ಹುರಿಯೋಕ್ಕೆ ಅಂತ ತೊಗೊಳ್ತಾ ಇದ್ದೀನಿ. ಸೊ ಬಾಡಿಸ್ಕೊಳ್ತಾ ಇದ್ದೀನಿ ಈಗ, ಸ್ವಲ್ಪ ಹಸಿ ಫೀಲಿಂಗ್ ಎಲ್ಲ ಹೋಗಲಿ ಅಂತ, ಆಯಿತಾ. ಈಗ ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದೀನಿ. ಈ ಸ್ಟೇಜ್ ಈಗ ಕೋವಾನ ಹಾಕೊಳ್ತಾ ಇದ್ದೀನಿ. ಸೊ ಈಗ ಕೋವಾ, ಲಾಸ್ಟ್ ಸ್ಟೇಜ್ ಕಾರ್ನ್ಫ್ಲವರ್, ಅದಕ್ಕೆ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ಟೇಜ್ನಲ್ಲಿ ಕಾರ್ನ್ಫ್ಲವರ್, ಅದಕ್ಕೊಂದು ಸ್ವಲ್ಪ ನೀರು ಹಾಕಿದ್ರೆ ನೆಕ್ಸ್ಟ್ ಅದು ಗಟ್ಟಿ ಆಗುತ್ತೆ. ಇಲ್ಲಿಂದ ಕೆಲಸ ತುಂಬ ಬೇಗ ಆಗಬೇಕು. ಓಕೆ, ಈ ಸ್ಟೇಜಲ್ಲಿ ಇದನ್ನು ಟ್ರೈ ಮಾಡೋಣ. ಒಂದು ಸೈಡಿಗೆ ಹಾಕ್ಕೊತೀನಿ, ಯಾಕೆಂದರೆ ಹಲ್ವಾ ಥರ. ಲೆಟ್ಸ್ ಟ್ರೈ ಆ್ಯಂಡ್ ಸಿ. ಓಕೆ, ಆ್ಯಪಲ್ ಹಲ್ವಾ ವರ್ಷನ್ ಇದು. ಸೊ 2 ಸ್ಪೂನ್ ಕಾರ್ನ್ಫ್ಲವರ್ದು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ, ಗಟ್ಟಿಯಾಗಿ ಬರ್ಫಿ ಅದಕ್ಕೆ. ಕಾರ್ನ್ಫ್ಲವರ್ ಹಾಕಿರೋ ಆ ಮಿಶ್ರಣನ ಫುಲ್ ಸೇರಿಸಿದ್ದೀನಿ ಇದಕ್ಕೆ.
ಸೊ ಇದು ಎಷ್ಟು ಜಾಸ್ತಿ ಹಾಕ್ತಿರೋ ಅಷ್ಟು ಬೇಗ ಬರ್ಫಿ ಹದ ಬರುತ್ತೆ, ಓಕೆನಾ. ಸ್ವಲ್ಪ ನಿಮಗೆ ಒಂದು ಬರ್ನ್ಟ್ ಲೇಯರ್ ಬೇಕಂದರೆ ಸ್ವಲ್ಪ ಸಿಹಿಯಾಗಿ ಬಿಡಿ, ಓಕೆ. ಆರಕ್ಕೆ ಬಿಡಬೇಕು. ಸೊ ಆಗಲೇ ಡ್ರೈ ಫ್ರೂಟ್ಸನ್ನು ಹುರಿದಿಟ್ಕೊಂಡಿದ್ದೀವಲ್ಲ, ಪ್ಲೀಸ್ ಸೂಟ್ ಯೋರ್ ಸೆಲ್ಫ್. ಆ್ಯಪಲ್ ಹಲ್ವಾ ಪ್ಲೇಟಿಗೆ ಹಾಕೊಂಡ್ಮೇಲೆ ಅದಕ್ಕೊಂದು ಸ್ವಲ್ಪ ಥಿಕ್ನೆಸ್ ಬೇಕಲ್ವಾ ಬರ್ಫಿ ಕಟ್ ಮಾಡ್ಕೊಳ್ಳೋಕ್ಕೆ. ತುಂಬ ಬೇಗ ಆಗಬೇಕಂದ್ರೆ ಡೀಪ್ ಫ್ರೀಝರಲ್ಲಿ ಇಟ್ಬಿಡಿ, ರೆಫ್ರಿಜರೇಟ್ ಮಾಡಿ ಆಚೆಗೆ ತೆಗೆದು ಪೀಸಸ್ ಅಂತ ಕಟ್ ಮಾಡ್ಕೊಬೋದು. ಸೊ ದಿಸ್ ಈಸ್ ಆ್ಯಪಲ್ ಹಲ್ವಾ, ದ ಹಲ್ವಾ ವರ್ಷನ್. ಸೊ dish number 1 done. Let's go. Second dish, paneer tawa pulao. But ಈ ಡಿಶ್ನ ಸ್ಪೆಷಾಲಿಟಿ ಇಸ್ ದಟ್ ಯೂಶಲಿ ತವಾ ಪನೀರ್ ಪುಲಾವ್ನ ನೀವು ಅನ್ನದಲ್ಲಿ ತಿಂದಿರ್ತೀರ. ನಾನು ಕೀನ್ವಾ ತವಾ ಪನೀರ್ ಪುಲಾವ್ನ ಮಾಡ್ತಾ ಇದ್ದೀನಿ. ಸೊ ಇಟ್ಸ್ ಗೋನ್ ಟು ಬಿ ಹೆಲ್ದಿ, ಇಟ್ಸ್ ಗೋನ್ ಟು ಬಿ ಟೇಸ್ಟಿ, ಇಟ್ಸ್ ಗೋನ್ ಟು ಬಿ ರ್ಯಾಪಿಡ್. ಪನೀರ್ ತವಾ ಪುಲಾವ್ಗೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಒಂದು ಬೌಲ್ ಅನ್ನ ಬೇಯಿಸಿರೋದು ಅಥವಾ ಬಾಸುಮತಿ ರೈಸ್ ಅಥವಾ ಕೀನ್ವಾ, ಜೀರಾ 1 ಟೇಬಲ್ ಸ್ಪೂನ್, ಜಿಂಜರ್ ಗಾರ್ಲಿಕ್ ಪೇಸ್ಟ್ 1 ಟೇಬಲ್ ಸ್ಪೂನ್, ಬಟಾಣಿ ಇಲ್ಲ ಪೀಸ್ ಸ್ಮಾಲ್ ಬೌಲ್, ಈರುಳ್ಳಿ ವಿಚ್ ಇಸ್ ಲೈಕ್ ಯುವರ್ ಪ್ರೈಸ್ ಪೊಸಿಷನ್ ಫಾರ್ ಟುಡೇ, ಟೊಮೆಟೊ 2, ಮೆಣಸಿನ್ಕಾಯಿ 2, ಕ್ಯಾಪ್ಸಿಕಮ್ 1 ಫೈನ್ಲಿ ಚಾಪ್ಡ್, ರೆಡ್ ಚಿಲ್ಲಿ ಪೌಡರ್ 2 ಟೇಬಲ್ ಸ್ಪೂನ್, 100 ಗ್ರಾಮ್ ಪನೀರ್, ಪಾವ್ ಭಾಜಿ ಮಸಾಲ 1 ರಿಂದ 1.5 ಚಮಚ, ಆಯಿಲ್ ಆ್ಯಂಡ್ ಬಟರ್ 2 ಟೇಬಲ್ ಸ್ಪೂನ್, ಲೆಮನ್ ಜ್ಯೂಸ್ 1 ಟೇಬಲ್ ಸ್ಪೂನ್, ಕೊರಿಯಾಂಡರ್ ಲೀವ್ಸ್ 1 cup which is finely chopped. So let me start, let me get to work. ಏನು ನೋಡ್ತಾ ಇದ್ದೀರಾ? ಸಂಪ್ಯೂ ಪ್ರೆಸೆನ್ಸ್ ರ್ಯಾಪಿಡ್ ರಾಶ್ಮೀಸ್ ಕಿಚನ್ ಪವರ್ಡ್ ಬೈ ಲಿವ್ ಸ್ಪೇಸ್, ಅ ಬ್ಯೂಟಿಫುಲ್ ಕಿಚನ್ ಪಾರ್ಟ್ನರ್. ಈಗ ಮೊದಲನೇದಾಗಿ ತವಾ ಪನೀರ್ ಪುಲಾವ್ಗೆ ಬಟರ್ ಚಂಕನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ತುಪ್ಪ ಆಯಿತು. ಈಗ ಸಾಸಿವೆ ಇರಲ್ಲ, ಇದಕ್ಕೆ ಜೀರಿಗೆನ ಹಾಕೊಳ್ಳೋಣ. ತುಂಬ ಜೀರಿಗೆ ಜಾಸ್ತಿ ಹಾಕೊಂಡ್ರೆ ಕಹಿ ಬಂದ್ಬಿಡುತ್ತೆ. ನೆಕ್ಸ್ಟ್ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ 1 ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ಳೋಣ. ಕೀನ್ವಾ, ಇವತ್ತು ಕೀನ್ವಾ, ಬ್ಲ್ಯಾಕ್ ರೈಸ್ ಇವೆಲ್ಲ ಸದ್ಯದ ಫುಡ್ ಟ್ರೆಂಡ್ ಅಂತ ಮಾತಾಡ್ತೀವಿ. ಕೀನ್ವಾ ಇಸ್ ಆಲ್ಸೋ ಗುಡ್ ಪ್ರೋಟೀನ್ ಸೋರ್ಸ್. ಸೊ ಸ್ಯಾಲೆಡಲ್ಲಿ ಮಾತ್ರ ಉಪಯೋಗಿಸ್ಬೇಕಂತೇನಿಲ್ಲ. ನಮ್ಮ ಅಡುಗೆಗಳು ಬಿಸಿಬೇಳೆ ಬಾತ್, ಪುಳಿಯೋಗರೆ, ಚಿತ್ರಾನ್ನ ಎಲ್ಲ ಕಡೆ ಅನ್ನದ ರೀಪ್ಲೇಸ್ಮೆಂಟ್ ಆಗಿ ಕೀನ್ವಾನ ನೀವು ಖಂಡಿತ ಉಪಯೋಗಿಸ್ಬೋದು. ಬಾಡ್ಸ್ಕೊಂಡಾಗಿದೆ. ಇದು ಕ್ಯಾಪ್ಸಿಕಮ್ನ ಆ್ಯಡ್ ಮಾಡೋಣ. ಕಮ್ ಮಾಡಿಯ ಕ್ಯಾಪ್ಸಿಕಮ್. ನೆಕ್ಸ್ಟ್ ಬಟಾಣಿಯವ್ರ ಎಂಟ್ರಿ. ತುಂಬ ಬಟಾಣಿ ಹಾಕ್ಬಿಡೀನಿ, ಅದು ಪ್ರೋಟೀನ್. ಓಕೆ, ನೆಕ್ಸ್ಟು ಮೆಣಸಿನ್ಕಾಯಿ ಅವ್ರ ಎಂಟ್ರಿ. 1 ಚಮಚ. ಓಕೆ, ತುಂಬ ಸ್ಪೈಸಿ. ಕೆಲವರು ಬಾಯಿಗೆ ಮೆಣಸಿನ್ಕಾಯಿ ಇಷ್ಟಪಡೋರು ನೋಡಿ, ನಿಮಗೆ ಎಷ್ಟು ಬೇಕಾದ್ರೆ ಅಷ್ಟನ್ನು ಹಾಕೊಬೋದು, ಬಟ್ ನಾನು 1 ಚಮಚನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಕಮ್ಸ್ ಯುವರ್ ರೆಡ್ ಚಿಲ್ಲಿ ಪೌಡರ್, ಹಾಗೆಯೇ ಪಾವ್ ಭಾಜಿ ಮಸಾಲ. ಖಾರ ತುಂಬ ಇಷ್ಟಪಡೋರು ಜಾಸ್ತಿ ಹಾಕೊಬೋದು. ಪಾವ್ ಭಾಜಿ ಮಸಾಲ ಈಗ ಹಾಕೊಳ್ತಾ ಇದ್ದೀನಿ, 1.5 ಚಮಚ. ಸೊ ಕಟ್ಟಿಂಗ್ ಬೋರ್ಡ್. ಈಗ ಪನ್ನೀರ್ ನಾರ್ಮಲ್ ಆಗಿ ಇಷ್ಟು ದೊಡ್ಡಕ್ಕೇನು ಇಟ್ಕೊಂಡಿರ್ತೀರ, ತವಾ ಪನ್ನೀರ್ ಆಗಿರೋದ್ರಿಂದ ತವಾ ಪನ್ನೀರ್ ಪುಲಾವ್ ಆದಷ್ಟು ಜಾಸ್ತಿ ಹೊತ್ತಿರಲ್ಲ. ಅದು ತವಾ ಮೇಲೆ ಎಂಡಿಗೆ ಹಾಕೊಳ್ಳೋದ್ರಿಂದ ಸ್ವಲ್ಪ ಚಿಕ್ಕದಾಗಿ ಹೆಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆ, ಪನ್ನೀರ್ ಬಗ್ಗೆ ಮಾತಾಡ್ತಾ 17th ಸೆಂಚುರಿನಲ್ಲಿ ನಮ್ಮ ಪೋರ್ಚುಗೀಸ್ ಅವರು ಮಾಡಿರೋ ಗನಾಂದಾರಿ ಕೆಲಸ ಅವ್ರು ಇನ್ವೆಂಟ್ ಮಾಡಿದ್ದು. ಬೆಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ ಕೆಲವು ಜಾಗದಲ್ಲಿ ನೀರಿಲ್ಲದೆ ಇರೋ ಪನ್ನೀರೊಂದು ಇದೆ. ಸೊ ಪನ್ನೀರ್ ಹಾಕಿದ ಮೇಲೆ ಈಗ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ ನಾನು. ನಾನು ಸ್ವಲ್ಪ ಉಪ್ಪನ್ನ ಇನ್ಸ್ಟಾಲ್ಮೆಂಟಲ್ಲಿ ಹಾಕ್ತಾ ಇರ್ತೀನಿ. ನಾವೇನು ಇದಕ್ಕಿನ್ನೂ ಟೊಮೆಟೊ ಹಾಕಿಲ್ಲ.
ಟೊಮೆಟೊ ಇಷ್ಟ ಪಡೆದಿರೋರು ಪ್ರಾಬಬ್ಲಿ ಯು ಕ್ಯಾನ್ ಲೆಟ್ ಗೋ ಆಫ್ ಟೊಮೆಟೊ, ಇಲ್ಲಾಂದರೆ ಒಂದು ಸ್ವಲ್ಪ ಹಾಕೊಳ್ಳೋಣ. ಈಗ ಮುಂದಿನ ಸ್ಟೇಜ್ ಕೀನ್ವಾ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೀನ್ವಾ ಬಾಯ್ಲ್ ಮಾಡಬೇಕಂದ್ರೆ ಕುಕ್ಕರಲ್ಲಿ ಇಡಬೇಕಾದ್ರೆ 1:2, 1 ಕಪ್ ಅಷ್ಟು ಕೀನ್ವಾ ತೊಗೊಂಡ್ರೆ 2ರಷ್ಟು ನೀರು ಹಾಕಿ, ಇದೊಂಥರ ಸ್ಪ್ರೌಟ್ಸ್ದು ಮೊಳಕೆ ಕಟ್ಟತ್ತೆ ನೋಡಿ, ಬಿಟ್ಕೊಳ್ಳೋದಲ್ಲ, ಆ ಥರ ಬರುತ್ತದು. ದ್ಯಾಟ್ಸ್ ವೆನ್ ಯು ನೋ ಯುವರ್ ಕೀನ್ವಾ ಇಸ್ ಕಂಪ್ಲೀಟ್ಲಿ ಕುಕ್ಡ್. ಇಲ್ಲಾಂದರೆ ಕಾಳು ಥರ ಇರುತ್ತೆ, ಹೊಟ್ಟೆ ನೋವು ಬರುತ್ತೆ. ಬಿ ವೆರಿ ಕೇರ್ಫುಲ್. ಸೊ ಆ್ಯಡಿಂಗ್ ಕೀನ್ವಾ ಟು ಇಟ್. ಸೊ ಈ ಸ್ಟೇಜಿಗೆ ಬಂದಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಬಂತು, ಉದುರಿಸಿ. ಆಹಾ, ಐ ಕಾಂಟ್ ವೇಟ್ ಟು ಈಟ್ ದಿಸ್. ದಿಸ್ ಇಸ್ ಮೈ ಪುಲಾವ್ ಲುಕ್ಸ್. ಇಸ್ ಇಟ್ ಇನ್ವೈಟಿಂಗ್? ಮಾಡ್ಕೊಂಡು ತಿನ್ನಿಪ್ಪ, ಹೆಂಗಿತ್ತು ಅಂತ ನನಗೆ ಖಂಡಿತ ಹೇಳಿ. ಸಗ ತವಾ ಪನ್ನೀರ್ ಪುಲಾವ್ ರೆಡಿ, ಕೀನ್ವಾದು. ಇದ್ರ ಜೊತೆಗೆ ಚೂರು ಮೊಸರು, ಗ್ರೀಕ್ ಯೋಗರ್ಟ್ ಬೇಕಾದ್ರೆ ತೊಗೊಬೋದು, ಅಂದರೆ ನಾರ್ಮಲ್ ಸೆಟ್ ಕರ್ಡ್. ಪ್ರತಿ ಎಪಿಸೋಡ್ನಲ್ಲಿ ಮಿಸ್ಟ್ರಿ ಬಾಕ್ಸಲ್ಲಿ ಐಟಮ್ಸ್ ಎಲ್ಲ ಇಟ್ಟು 10 ಸೆಕೆಂಡ್ ಓಪನ್ ಆಗುತ್ತೆ. ಈ ಎಪಿಸೋಡ್ನ ವಿಶೇಷ ಇಸ್ ದಟ್ ಆಗಲೇ ಸೆಟ್ಟಲ್ಲಿ ಸನ್ಪ್ಯೂರ್ ಅವ್ರದ್ದು ಬ್ರ್ಯಾಂಡಿಂಗ್ ನೋಡಿದಿರ, ನೀವು ಪ್ರಾಡಕ್ಟ್ಸನ್ನು ನೋಡಿದಿರ. ಓಕೆ, ಆಯಿಲ್ ಕ್ಯಾನ್ ಆಗಿರ್ಬೋದು. ಓಕೆ, ನಾನೇನು ಜಾಸ್ತಿ ಮಾತಾಡಲ್ಲ. ಸೊ ಈ ಎಪಿಸೋಡ್ನಲ್ಲಿ ಸನ್ಪ್ಯೂರ್ ಅವರ ಪ್ರಾಡಕ್ಟ್ಸು ಎಷ್ಟಿತ್ತು, ಎಲ್ಲಿತ್ತು ಅನ್ನೋದನ್ನು ನೀವು ಸೆಟ್ಟಲ್ಲಿ ಏನು ನೋಡಿದ್ದೀರಾ ಕೌಂಟ್ ಮಾಡಿ ಕಮೆಂಟ್ ಮಾಡಿ. ಕರೆಕ್ಟಾಗಿ ಉತ್ತರ ಕೊಟ್ಟಿರುವಂಥ ಒಬ್ಬರಿಗೆ ಗುಡಿ ಬ್ಯಾಗ್ ಅಥವಾ ಹ್ಯಾಂಪರ್ ಫ್ರಮ್ ಸನ್ಪ್ಯೂರ್. ಇಲ್ಲಿದೆ ನಮ್ಮ ಫಸ್ಟ್ ಎಪಿಸೋಡ್ನ ಸೆಕೆಂಡ್ ಡಿಶ್, ತವಾ ಪನ್ನೀರ್ ಪುಲಾವ್ ಮೇಡ್ ಇನ್ ಕೀನ್ವಾ. ವಾಹ್! ಸೊ ದ್ಯಾಟ್ ವಾಸ್ ಇವತ್ತಿನ ಸನ್ಪ್ಯೂರ್ ಪ್ರೆಸೆನ್ಸ್ ರ್ಯಾಪಿಡ್ ರಾಶ್ಮೀಸ್ ಕಿಚನ್ ಎಪಿಸೋಡ್ 1. ಇವತ್ತಿನ ಎಪಿಸೋಡ್ನಲ್ಲಿ ಆ್ಯಪಲ್ ಹಲ್ವಾ ನೋಡಿದ್ದೀವಿ, ಹಾಗೆ ಕೀನ್ವಾಯಿಂದ ಮಾಡಿರುವಂಥ ತವಾ ಪನ್ನೀರ್ ಪುಲಾವನ್ನ ತೋರಿಸಿದ್ದೀನಿ. ಖಂಡಿತ ಟ್ರೈ ಮಾಡಿ. ನಮಗೂ ನಿಮಗೂ ಇರೋ ಸೇತುವೆ ಒಂದೇ, ಕಮೆಂಟ್ಸ್ಗಳು, ಲೈಕ್ಸ್ಗಳು. ಆ್ಯಂಡ್ ಖಂಡಿತ ಡಿಶನ್ನು ಟ್ರೈ ಮಾಡಿ ಹೆಂಗೆ ಅನ್ನಿಸ್ತು ಅಂತ ಹೇಳಿ. ಆ್ಯಂಡ್ ಯಾವುದಾದ್ರು ಡಿಶನ್ನು ನಾನು ಟ್ರೈ ಮಾಡಬೇಕಂದ್ರೆ ಅದನ್ನು ಕೂಡ ನನಗೆ ತಿಳಿಸಿ. ಸೊ ಅಂಟಿಲ್ ನೆಕ್ಸ್ಟ್ ಟೈಮ್, ನಾನು ನಿಮ್ಮ ರ್ಯಾಪಿಡ್ ರಾಶ್ಮಿ ಸೈನಿಂಗ್ ಔಟ್. ಆ್ಯಂಡ್ ಬ್ಯೂಟಿಫುಲ್ ಕಿಚನ್ ಪಾರ್ಟ್ನರ್ ಲಿವ್ ಸ್ಪೇಸ್. ಆ್ಯಂಡ್ ಮತ್ತು ನಿಮ್ಮ ಮುಂದಿನ ಸ್ಪೇಸ್ ಮಾತಲ್ಲಿ ಆ್ಯಂಡ್ ಅಡುಗೆ ಮನೆಯಲ್ಲಿ ಇನ್ ದ ಮುಂದಿನ ಎಪಿಸೋಡ್ ಆಫ್ ರ್ಯಾಪಿಡ್ ರಾಶ್ಮೀಸ್ ಕಿಚನ್. ಅಂಟಿಲ್ ದೆನ್, ಸನ್ಪ್ಯೂರ್ ಅವರ ಕಡೆಯಿಂದ ಟಾಟಾ, ರ್ಯಾಪಿಡ್ ರಾಶ್ಮಿ ಕಡೆಯಿಂದ ಟಾಟಾ, ಲಿವ್ ಸ್ಪೇಸ್ ಅವರ ಕಡೆಯಿಂದಲೂ ಟಾಟಾ. ಸಿ ಸೂನ್.